ಬೈಯಪ್ಪನಹಳ್ಳಿ ಹತ್ರ ಹೊಸದಾಗಿರತಕ್ಕಂಥ ಒಂದು ರೈಲ್ವೆ ಸ್ಟೇಷನ್ ಸೂಪರಾಗಿ ಮಾಡೋರೆ. ಓಕೆನಾ? ಚೆನ್ನಾಗಿ ಕೊಟ್ಟಿದ್ದಾರೆ. ಟರ್ಮಿನಲ್ 1, 2 ಅಂತ ಎಲ್ಲ ಬಂದ್ಬಿಟ್ಟು ಸೂಪರಾಗಿ ಮಾಡೋರೆ. ನೋಡ್ಬೋದು ಏರ್ಪೋರ್ಟ್ ಏನಿದೆ ಅದೇ ಥರನೇ ಕಾರ್ ಪಾರ್ಕಿಂಗು ಅದು ಇದು ಎಲ್ಲ ತುಂಬ ಚೆನ್ನಾಗಿದೆ. ಜನಗಳು ಓಡಾಡೋದಕ್ಕಾಗಲಿ ಇನ್ನೊಂದಾಗಲಿ ತುಂಬ ಚೆನ್ನಾಗಿ ಕೊಟ್ಟಿದ್ದಾರೆ. ಎಲ್ಲ ಚೆನ್ನಾಗಿ ಕೊಟ್ಟವ್ರೆ. ನೋಡೋಣ, ಕ್ಲೀನ್ ಬಂದ್ಬಿಟ್ಟು ಅದೇ ಥರನೇ ಮೇಂಟೈನ್ ಮಾಡ್ಕೊಂಡು ಹೋಗ್ಬೇಕು. ಇಲ್ಲ ಅಂತಂದರೆ ಅದನ್ನು ಮಾಡ್ಬಿಡ್ತಾರೆ. ತುಂಬ ಚೆನ್ನಾಗಿ ಮಾಡಿದ್ರು. ಅಫಿಷಿಯಲ್ ಆಗಿ ಒಳ್ಳೆ ಕಾನ್ಸೆಪ್ಟ್ ಇಟ್ಕೊಂಡೇ ಮಾಡಿರೋದು. ಬಟ್ ಇಲ್ಲಿ ಕೇರಳ ನಾರ್ತಿಗೆ ಹೋಗೋಂಥ ಟ್ರೈನೆಲ್ಲ ಆಲ್ರೆಡಿ ಸ್ಟಾರ್ಟ್ ಆಗಿದೆ ಅಂತ ಹೇಳ್ತಾರೆ. ದಿಸ್ ಈಸ್ ಫಾರ್ ವಿಶ್ವೇಶ್ವರಯ್ಯ ನ್ಯೂ ರೈಲ್ವೆ ಸ್ಟೇಷನ್ ಇನ್ ಫಸ್ಟ್ ಫ್ಲೋರ್. If you want to go the platform number 2, to 7.